ಆತ್ಮೀಯ ದ್ವಿತೀಯ ಪಿ ಯು ವಿದ್ಯಾರ್ಥಿಗಳಿಗೆ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಕ್ರಮಕ್ಕಿರುವಂಥ ಪದ್ಯ ಭಾಗದಲ್ಲಿರುವಂಥ ಇನ್ನು ಹುಟ್ಟದೇ ಇರಲಿ ನಾರಿಯರೇನವಲು ಕುಮಾರ ವ್ಯಾಸ ಬರೆದಿರುವಂಥ ಕರ್ನಾಟಕ ಭಾರತ ಕಥಾ ಮಂಜರಿ ಅನ್ನುವಂಥ ಒಂದು ಕೃತಿಯಿಂದ ಆಯ್ಕೆ ಮಾಡಿಕೊಂಡಿರುವಂಥ ಪದ್ಯ ಭಾಗ. ಈ ಪದ್ಯ ಭಾಗದವನ್ನು ಅರ್ಥಸಹಿತ ಸಾರಾಂಶವನ್ನು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಈ ಪದ್ಯಭಾಗವನ್ನು ರಚಿಸಿದಂತಹ ಕವಿಯ ಪರಿಚಯವನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಯುಗ ಪ್ರವರ್ತಕ ಕವಿ ಎನಿಸಿದಂಥ ಕುಮಾರ ವ್ಯಾಸ ಭಾಗವತ ಭಕ್ತ ಕವಿಯೂ ಹೌದು. ಈತನ ಕಾಲ ಬಂದುಬಿಟ್ಟು ಕ್ರಿಶಕ 1400. ಈತ ನಡುಗನ್ನಡದ ಕವಿ. ಈ ಕೃತಿ ನಡುಗನ್ನಡದ ಕೃತಿ. ಈತನ ಊರು ಗದುಗಿನ ಹತ್ತಿರದ ಕೋಳಿವಾಡ. ನಾರಾಯಣಪ್ಪ ಅನ್ನುವಂಥದ್ದು ಈತನ ನಿಜವಾದ ಹೆಸರು. ಅಂದರೆ ಈತ ವ್ಯಾಸರ ಮೇಲೆ ಈತನಿಗೆ ತುಂಬ ಪ್ರೀತಿ ಗೌರವವಿತ್ತಂತೆ. ಅಂದರೆ ಮಹಾಭಾರತವನ್ನು ಬರೆದಂಥ ವೇದ ವ್ಯಾಸರ ಮೇಲೆ. ಆದ್ದರಿಂದ ತನ್ನನ್ನು ತಾನು ಕುವರ ವ್ಯಾಸ, ಕುಮಾರ ವ್ಯಾಸ ಅಂಥೇಳಿ ಕರ್ಕೊಂಡಿದ್ದಾನೆ. ಸ್ಮಾರ್ತ ವೈದಿಕ ಬ್ರಾಹ್ಮಣರಾದ ಈತನ ಹಿರಿಯರು ಕೋಳಿವಾಡ ಗ್ರಾಮದ ಶಾನುಭೋಗ ವೃತ್ತಿಯಲ್ಲಿದ್ದರಂತೆ. ಹರಿಭಕ್ತನಾದ ಈತನ ಆರಾಧ್ಯ ದೈವವೂ ಕೂಡ ಗದುಗಿನ ವೀರನಾರಾಯಣ. ಆ ದೈವದ ಸನ್ನಿಧಿಯಲ್ಲೇ ಕುಳಿತು, ಅಂದರೆ ಆ ದೇವಸ್ಥಾನದಲ್ಲೇ ಕೂತ್ಕೊಂಡು ಈತ ಕಾವ್ಯ ರಚನೆಯನ್ನು ಮಾಡ್ದ ಅನ್ನುವಂಥ ಒಂದು ಐತಿಹ್ಯವಿದೆ. ಕುಮಾರ ವ್ಯಾಸ ಕೃತಿಯ ಹೆಸರು ಕರ್ನಾಟಕ ಭಾರತ ಕಥಾಮಂಜರಿ. ಕುಮಾರ ವ್ಯಾಸ ಭಾರತ, ಗದುಗಿನ ಭಾರತ ಅಂಥೇಳಿ ಹೆಸರುವಾಸಿಯಾದಂಥ ಈ ಕೃತಿ ಪಂಡಿತ ಪಾಮರರಿಬ್ಬರಿಂದಲೂ ಮೆಚ್ಚುಗೆ ಪಡೆದಂಥ ಒಂದು ಕನ್ನಡಿಗರ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿರುವಂಥ ಒಂದು ಕೃತಿ ಅಂತಲೇ ಹೇಳ್ಬೋದು. ಈ ಕೃತಿಯ ಒಂದು ಮೂಲ ರಚನೆ ವೇದವ್ಯಾಸರದು. ಅಂದರೆ ವೇದವ್ಯಾಸರು 18 ಪರ್ವಗಳಲ್ಲಿ ಮಹಾಭಾರತವನ್ನು ಬರೀತಾರೆ. ಕುಮಾರ ವ್ಯಾಸ ವೇದವ್ಯಾಸರು ಬರೆದಿರುವಂಥ 18 ಪರ್ವಗಳಲ್ಲಿ ಮೊದಲಿನ 10 ಪರ್ವಗಳನ್ನು, ಅಂದರೆ ಆದಿ ಪರ್ವದಿಂದ ಗದಾ ಪರ್ವದ ಒಳಗಿನ 10 ಪರ್ವಗಳನ್ನು ಮಾತ್ರ ತನ್ನ ಕಾವ್ಯಕ್ಕೆ ವಸ್ತುವನ್ನಾಗಿ ತಗೊಂಡು ವಿಸ್ತಾರವಾದ ಕಾವ್ಯವನ್ನು ಬರೀತಾನೆ. ವ್ಯಾಸರು ಬರೆದಿರುವಂಥ ಮೊದಲ 10 ಪರ್ವಗಳನ್ನಷ್ಟೇ ಬರೆಸ್ಕೊಂಡು ಸ್ತ್ರೀ ಪರ್ವದಿಂದ ಸ್ವರ್ಗಾರೋಹಣ ಪರ್ವ ಅಂತೇನಿದೆಯಲ್ಲ, ಇನ್ನು 8 ಪರ್ವಗಳು ಉಳಿದಿರುವಂಥವು, ಇವುಗಳನ್ನು ಕುಮಾರ ವ್ಯಾಸ ಕೈಬಿಡ್ತಾನೆ. ಅಂದರೆ ಇವುಗಳನ್ನು ತಗೊಳ್ಳೋದಿಲ್ಲ. ಈ ಕುಮಾರವ್ಯಾಸನ ಕಾವ್ಯ ರಚನೆಯನ್ನು ಕುರಿತಂತೆ, ಅಂದರೆ ಈತ ಬರೀ 10 ಪರ್ವಗಳನ್ನು ಬಳಸ್ಕೊಂಡು ಯಾಕೆ ಕಥೆಯನ್ನು ಬರೆದ, ವೇದವ್ಯಾಸರು ಇನ್ನು 8 ಪರ್ವಗಳನ್ನು ಯಾಕೆ ಬಳಸ್ಕೊಳ್ಳಿಲ್ಲ ತನ್ನ ಕಥೆಗೆ ಅಂತ ಅನ್ನೋದಕ್ಕೆ ಒಂದು ಕಥೆ ಹುಟ್ಕೊಂಡಿದೆ. ಏನು ಕತೆ ಅನ್ನೋದನ್ನು ಕೇಳಿಕೊಳ್ಳಿ. ಇದು ಒಂದು ದಂತಕಥೆ. ಇದು ಕುಮಾರವ್ಯಾಸನಿಗೆ ಒಂದು ರಾತ್ರಿ ಕನಸಿನಲ್ಲಿ ಒಬ್ಬ ದಿವ್ಯ ಪುರುಷ ಆಶೀರ್ವಾದ ಮಾಡಿ ಹೋದಂಗೆ ಕನಸು ಬಿತ್ತು. ಮರುದಿನ ಯಾವುದೋ ಒಂದು ಭೋಜನದ ಸಂದರ್ಭದಲ್ಲಿ, ಅಂದರೆ ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಯಾವುದೋ ಒಂದು ಮಠನೋ ಅಥವಾ ಭೋಜನಾಲಯನೋ ಇರ್ಬೋದು, ಅಥವಾ ಯಾವುದೋ ಒಂದು ಅನ್ನ ಸಂತರ್ಪಣೆ ನಡೆಯುವಂಥ ಒಂದು ಛತ್ರ, ಇಲ್ಲಿ ಭಾಳಷ್ಟು ಜನ ಊಟ ಕೂತ್ಕೊಂಡಿದ್ರಂತೆ. ಆ ಊಟದ ಪಂಕ್ತಿಯಲ್ಲಿ ಹುಡುಗರು ಜಗಳ ಆಡ್ತಾ ಇದ್ರಂತೆ ಕೆಲವರು. ಆ ಹುಡುಗರ ಜಗಳವನ್ನು ನೋಡಿದಂಥ ಅಲ್ಲಿ ಇರುವಂಥ ಹಿರಿಯರು ಏನು ಮಾಡ್ತಾರೆ, ಏನು ಕೌರವ್ರ ಥರ ಬಡದಾಡ್ತಿದ್ದಿರಲ್ಲ, ಜಗಳ ಆಡ್ತಿದ್ದಿರಲ್ಲ ಅಂಥೇಳಿ ಗದರಿಸಿದ್ರಂತೆ. ಅದನ್ನು ಕೇಳಿಬಿಟ್ಟು ಪಂಕ್ತಿಯಲ್ಲಿ ಊಟಕ್ಕೇನು ಕೂತ್ಕೊಂಡಿದ್ನಲ್ಲ ಆ ವ್ಯಕ್ತಿ, ಒಬ್ಬ ಬ್ರಾಹ್ಮಣ ವ್ಯಕ್ತಿ, ಧಿಗ್ ಅಂತೇಳಿ ಎದ್ಬಿಟ್ಟು ಊಟ ಬಿಟ್ಟು ಹೊರಗೆ ಹೊರಟೋದಂತೆ. ಇದನ್ನು ನೋಡ್ತಾ ಇದ್ನಲ್ಲ ಕುಮಾರವ್ಯಾಸ ಅಲ್ಲಿ ತನಕ ಕೂತ್ಕೊಂಡು ಆಶ್ಚರ್ಯಗೊಂಡಂತೆ. ಯಾಕೆ ಎದ್ದು ಆ ಬ್ರಾಹ್ಮಣನೇ ಹಿಂಬಲಿಸ್ಕೊಂಡು ಹೋಗ್ತಾನೆ. ಹೋಗಿ ನೋಡಿ ಯಾಕೆ ಅವನಿಗೆ ಆಶ್ಚರ್ಯ ಆಯಿತು ಅಂತ ಹೇಳ್ತೀನಿ. ಆತನಿಗೆ ಕನಸಿನಲ್ಲಿ ಬಂದಿರ್ತಾನಲ್ಲ ಹಿಂದಿನ ದಿನ ಆ ವ್ಯಕ್ತಿ ಆತನೇ ಆಗಿದ್ದ. ಆಮೇಲೆ ಅವನನ್ನು ವಿಚಾರ ಮಾಡ್ತಾನಂತೆ ಕುಮಾರವ್ಯಾಸ. ಆತ ಹೇಳ್ತಾನಂತೆ, ನಾನು ಅಶ್ವತ್ಥಾಮ, ಅಂದರೆ ಮಹಾಭಾರತದಲ್ಲಿ ಬರುವಂಥ ದ್ರೋಣಾಚಾರ್ಯರ ರಾಜಗುರು, ದ್ರೋಣಾಚಾರ್ಯರ ಅಂದರೆ ಬಿಲ್ವಿದ್ಯೆಯನ್ನು ಕೌರವರಿಗೂ ಪಾಂಡವರಿಗೂ ಕಲಿಸ್ಕೊಟ್ಟಂತಹ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ. ಈತ ಅಶ್ವತ್ಥಾಮ ನಾನೇ ಅಂತ ಹೇಳ್ಕೊಳ್ತಾನೆ. ಆತ ಹೇಳ್ತಾನೆ, ಮತ್ತು ಕೌರವರ ನಿಂದೆಯನ್ನು, ಅಂದರೆ ಕೌರವರನ್ನು ಬೈದದ್ದಕ್ಕೆ ನನಗೆ ಬಹಳ ಬೇಸರವಾಯಿತು, ಮನಸ್ಸು ನೊಂದ್ಕೊಂಡು ನಾನು ಎದ್ದು ಬಂದುಬಿಟ್ಟೆ ಅಂತ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ಮಹಾಭಾರತದ ಕಥೆಯನ್ನು ವಿಶದವಾಗಿ ಕನ್ನಡದಲ್ಲಿ ಕುಮಾರವ್ಯಾಸ ಬರೀಬೇಕು, ಇದು ನನ್ನ ಆಸೆ ಅಂತ ಹೇಳ್ಕೊಂಡಂತೆ ಆತನ ಹತ್ರ. ಆಗ ನಾನು ಅದಕ್ಕೆ ಅನುಗ್ರಹ ನೀಡ್ತೀನಿ ಅಂತಲೂ ಹೇಳ್ತಾನೆ. ಅಂದರೆ ನಾನು ಈ ಕಥೆಯನ್ನು ಬರೆಯೋದಕ್ಕೆ ಸಹಾಯ ಮಾಡ್ತೀನಿ.
ಅದೇ ರೀತಿ ಕೆಲವು ನಿಬಂಧನೆಗಳನ್ನು ಹಾಕ್ತಾನೆ. ಆಯಿತು ನಾನು ಬರಿತೀನಪ್ಪ, ನಿನ್ನ ಕಥೆಯನ್ನು ಹೇಳು, ನಾನು ಬರಿತೀನಿ ಅಂಥೇಳಿ ಕುಮಾರವ್ಯಾಸ ಆ ಒಂದು ಅಶ್ವತ್ಥಾಮನ ಹೇಳ್ಕೊಂಡಿರ್ತಾನಲ್ಲ ಆ ವ್ಯಕ್ತಿ, ಆ ವ್ಯಕ್ತಿ ಹೇಳ್ದಂಗೆ ಒಪ್ಕೊಳ್ತಾನೆ. ದಿನನಿತ್ಯ ಇಲ್ಲಿರುವಂಥ ಪುಷ್ಕರಣಿಯಲ್ಲಿ ಮಿಂದು ವೀರನಾರಾಯಣಗೆ ನಮಿಸ್ಬಿಟ್ಟು ಒದ್ದೆ ಬಟ್ಟೆಯಲ್ಲಿ ಕಾವ್ಯ ರಚನೆಯನ್ನು ಮಾಡಬೇಕಪ್ಪ ನೀನು, ಒದ್ದೆ ಬಟ್ಟೆಯಲ್ಲಿ ಕೂತ್ಕೊಂಡು ಕಾವ್ಯವನ್ನು ಬರಿಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾನೆ. ಬಟ್ಟೆ ಒಣಗುವವರೆಗೂ ಕುಮಾರವ್ಯಾಸನಿಗೆ ಏನಿರುತ್ತೆ, ದೈವಿ ಅನುಗ್ರಹ ಇರುತ್ತೆ, ಕಾವ್ಯ ಸಿದ್ಧಿ ದೊರಕುತ್ತೆ. ಈ ರಹಸ್ಯವನ್ನು ಯಾರ ಹತ್ರನೂ ಹೇಳೋಂಗಿಲ್ಲ. ದಿನಾಲು ಬರಬೇಕು, ಇಲ್ಲಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಬೇಕು, ವೀರನಾರಾಯಣನ ಎದುರು ಕೂತ್ಕೋಬೇಕು, ಕಾವ್ಯವನ್ನು ಬರಿಬೇಕು. ನೀನು ಇದನ್ನು ಯಾರಿಗಾದರೂ ಹೇಳ್ದಿ ಅಂತೇಳು, ನಾನು ಬಂದು ನಿನಗೆ ಕತೆ ಹೇಳ್ತಾ ಇದ್ದೀನಿ, ನಾನು ಅಶ್ವತ್ಥಾಮ ನಿನಗೆ ಕಾಣಿಸ್ಕೊಂಡಿದ್ದೀನಿ ಅನ್ನುವಂಥ ಒಂದು ರಹಸ್ಯವನ್ನು ಯಾರ ಹತ್ರನಾದರೂ ಹೇಳಿಕೊಂಡ್ರೆ ನಿನಗೆ ಸಾವಾಗುತ್ತೆ ಅಂತ ಹೇಳ್ತಾನೆ. ಇವನೇನು ಮಾಡ್ತಾನೆ, ಸರಿ ಆಯಿತು ನೀನು ಹೇಳ್ದಂಗೆ ನಾನು ಮಾಡ್ತೀನಿ ಅಂಥೇಳಿ ಕುಮಾರವ್ಯಾಸ ದಿನನಿತ್ಯವೂ ಆ ಕೆಲಸ ಮಾಡ್ತಾ ಇರ್ತಾನೆ. ಇನ್ನೇನು 10ನೇ ಪರ್ವ ಪೂರ್ಣಗೊಳ್ಳುತ್ತೆ, ಮುಗಿಸ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಸಂತೋಷ ಆಗ್ಬಿಡುತ್ತೆ, ಖುಷಿ ಆಗ್ಬಿಡುತ್ತೆ. ಖುಷಿಯಾಗಿ ಈ ಗುಟ್ಟನ್ನು ಯಾರ ಹತ್ರನೂ ಹೇಳ್ಕೊಂಡೇ ಬಿಟ್ಟ. ಅಲ್ಲಿಗೆ ಏನಾಯಿತು, ಆ ಕಥೆಯನ್ನು ಹೇಳುವಂಥ ಅಶ್ವತ್ಥಾಮ ಇಲ್ಲ ಇಲ್ಲವಾಗ್ತಾನೆ, ಈತನಿಗೂ ಸಾವಾಗುತ್ತೆ. ಆ ಕಥೆಯನ್ನು ಅಲ್ಲಿಗೆ 10ನೇ ಪರ್ವಕ್ಕೆ ನಿಲ್ಲಿಸ್ಬಿಟ್ಟ. ಹಾಗಾಗಿ ಕುಮಾರವ್ಯಾಸ ಕೇವಲ 10 ಪರ್ವಗಳನ್ನು ಬಳಸ್ಕೊಳ್ಳೋದಕ್ಕೆ ಕಾರಣ ಇದು. ಅಂದರೆ ಅಶ್ವತ್ಥಾಮ ಕಥೆ ನಿಲ್ಲಿಸಿದ, ಕವಿಯ ಅಂತ್ಯವೂ ಆಯಿತು, ಕವಿ ಕೂಡ ಸತ್ತು ಹೋಗ್ತಾನೆ. ಹಾಗಾಗಿ ಆತ 10 ಪರ್ವಗಳನ್ನು ಬರೆಯೋದಕ್ಕೆ ಸಾಧ್ಯ ಆಯಿತು ಅಂಥೇಳಿ ಈ ದಂತಕಥೆಯನ್ನು ಕಟ್ಟಿದ್ದಾರೆ. ಅದು ನಿಜವೂ ಸುಳ್ಳು ಗೊತ್ತಿಲ್ಲ. ಆದರೆ ಈತ ಬರೆದಿರುವಂಥ ಒಂದು 10 ಪರ್ವಗಳು ಕುಮಾರವ್ಯಾಸ ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾನೆ. ಮೂಲ ಕೃತಿಯನ್ನು ಅನುಸರಿಸಿದರೂ ಕೂಡ, ಅಂದರೆ ಮೂಲ ಕೃತಿ ಯಾರದು, ವೇದವ್ಯಾಸರದು. ಈ ಕವಿ ತನ್ನ ಕಾವ್ಯದಲ್ಲಿ ಬಹಳ ಪ್ರತಿಭಾಶಕ್ತಿಯನ್ನು ಮೆರೆದಿದ್ದಾನೆ, ತನ್ನದೇ ಆದಂಥ ಒಂದು ಪ್ರತಿಭೆಯನ್ನು ತೋರಿಸಿದ್ದಾನೆ ಈ ಕೃತಿಯಲ್ಲಿ. ಕನ್ನಡದ ದೇಸೀಯ ಸೊಗಡು, ಔಚಿತ್ಯಪೂರ್ಣವಾದಂಥ ರೂಪಕಗಳನ್ನು ಈ ಕಾವ್ಯದಲ್ಲಿ ಬೆಳೆಸ್ಕೊಂಡಿದ್ದಾನೆ. ಈ ಕಾವ್ಯಕ್ಕೆ ಒಂದು ಅಪೂರ್ವವಾದಂಥ ಒಂದು ಕಳೆಯನ್ನು ತಂದುಕೊಟ್ಟಿವೆ. ಈತ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂಥೇಳಿ ಬಿರುದನ್ನು ಪಡ್ಕೊಂಡ. ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು ಅಂಥೇಳಿ ಕುವೆಂಪು ಅವರು ಮೆಚ್ಚುಗೆ ಸೂಚಿಸಿದ್ದಾರೆ. ಇದಕ್ಕೆ ಅತಿಶಯೋಕ್ತಿ ಏನಿಲ್ಲ. ಅಂದರೆ ಅಂಥ ಒಂದು ಕಾವ್ಯವೇ ಇದು, ಅದ್ಭುತವಾದಂಥ ಒಂದು ಕೃತಿ ಅಂತ ಹೇಳ್ಬೋದು. ಈ ಒಂದು ಪದ್ಯ ಭಾಗವನ್ನು ನಾವು ಓದ್ತಾ ಹೋದರೆ ನಿಜಕ್ಕೂ ಆ ಪಾತ್ರಗಳು ನಮ್ಮ ಕಣ್ಮುಂದೆ ಬರ್ತಾ ಇವೇನೋ ಏನೋ, ಆ ಕಲ್ಪನೆಗೆ ಹೋಗ್ತೀವಿ ನಾವು. ಅವು ನಮಗೆ ಆ ಸಂಭಾಷಣೆಯನ್ನು ಮಾತಾಡ್ತಾ ಇದ್ದಾವೇನೋ ಆ ಪಾತ್ರಗಳು, ನಮ್ಮ ಕಣ್ಮುಂದೆ ಆ ಮಹಾಭಾರತದ ಕಥೆ ನಡೀತಾ ಇದೇನೋ ಅನ್ನೋ ರೀತಿಯಲ್ಲಿ ಬಹಳ ಹೃದ್ಯವಾಗಿ ಈ ಕೃತಿಯನ್ನು ಕುಮಾರವ್ಯಾಸ ಬರೀತಾನೆ. ಈ ಪದ್ಯ ಭಾಗದ ಒಂದು ಹಿನ್ನೆಲೆಯನ್ನು ನಾವು ನೋಡಿದರೆ, ಈ ಕಾವ್ಯ ಭಾಗದ ಹಿನ್ನೆಲೆ ಅಂದರೆ ಈ ಕಥೆ ಪ್ರಾರಂಭ ಆಗಿರೋದು, ಈ ಸಂದರ್ಭ ಎಂಥದ್ದು ಅಂತ ಹೇಳಿದ್ರೆ, ಈ ಕಥೆಯ ಈ ಪದ್ಯ ಭಾಗದ ಒಂದು ಶೀರ್ಷಿಕೆ ಏನಿದೆಯಲ್ಲ ನಿಮ್ಮ ಪಠ್ಯಕ್ರಮಕ್ಕಿರುವಂಥದ್ದು, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು, ಅಂದರೆ ನನ್ನಂತಹ ಹೆಣ್ಣು ಮಕ್ಕಳು ಇನ್ನು ಮುಂದೆ ಹುಟ್ಟದೇ ಇರಲಿ ಅನ್ನುವಂಥ ಒಂದು ಅರ್ಥವನ್ನು ಕೊಡುವಂಥದ್ದು. ಇದನ್ನು ಹೇಳ್ಕೊಳ್ಳುವಂಥವ್ರು ಯಾರು, ದ್ರೌಪದಿ. ದ್ರೌಪದಿ ಯಾರು ಅಂತ ಹೇಳಿದ್ರೆ, ದ್ರೌಪದಿ ಪಾಂಡವರ ಅಂದರೆ 5 ಜನ ಪಾಂಡವರ ಪತ್ನಿ. ಮಹಾಭಾರತದ ಮೂಲ ಪಾತ್ರಗಳಲ್ಲಿ ಪ್ರಮುಖ ಪಾತ್ರಗಳು ಅಂತ ಹೇಳಿದರೆ ಪಾಂಡವರದು, 5 ಜನ ಪಾಂಡವರ ಪತ್ನಿ ದ್ರೌಪದಿ. ಈ ಕಾವ್ಯ ಭಾಗವನ್ನು ಕರ್ನಾಟಕ ಭಾರತ ಕಥಾಮಂಜರಿಯ ಕೃತಿಯ ವಿರಾಟ ಪರ್ವದ 3ನೇ ಸಂಧಿಯಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ವಿರಾಟ ಪರ್ವ ನೋಡಿ, 10 ಪರ್ವಗಳಿವೆ ಅಂತ ಹೇಳಿದೆ, ಅದರಲ್ಲಿ ವಿರಾಟ ಪರ್ವದ 3ನೇ ಸಂಧಿಯಿಂದ ಈ ಪದ್ಯ ಭಾಗವನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಈ ಒಂದು ಸಂದರ್ಭ, ಈ ಕಥೆಯ ಸಂದರ್ಭ ಏನು, ಈ ಪದ್ಯ ಭಾಗ ಏನನ್ನು ಹೇಳೋದಕ್ಕೆ ಹೊರಟಿರುವಂಥದ್ದು ಅಂತ ಹೇಳಿದ್ರೆ, ಒಂದಿಷ್ಟು ಹಿನ್ನೆಲೆ ಅಂತ ಹೇಳಿದ್ರೆ, ಪಾಂಡವರು 11 ವರ್ಷಗಳ ಕಾಲ ಅರಣ್ಯವಾಸವನ್ನು, ಅಂದರೆ ಕೌರವರೊಂದಿಗೆ ಒಂದು ಮೋಸದ ಪಗಡೆಯಾಟದಲ್ಲಿ ಸೋತುಬಿಟ್ಟು 12 ವರ್ಷಗಳ ಕಾಲ ಅರಣ್ಯವಾಸವನ್ನು ಕಳೆದಿರ್ತಾರೆ. ಅಂದರೆ ಆ ಒಂದು ಸೋಲಿಗೆ ನಿಬಂಧನೆಗಳನ್ನು ಹಾಕಿರ್ತಾರೆ, ಯಾರು ಸೋಲ್ಬೇಕು ಸೋಲ್ತಾರೋ ಅವರು ವನವಾಸಕ್ಕೆ ಹೋಗಬೇಕು, 1 ವರ್ಷಗಳ ಕಾಲ ಅಜ್ಞಾತವಾಸವನ್ನು ಕಳಿಬೇಕು ಅನ್ನುವಂಥ ಒಂದು ನಿಬಂಧನೆ. ಅದೇ ರೀತಿಯಾಗಿ ಕೌರವರೊಂದಿಗೆ ಸೋತಂತಹ ಪಾಂಡವರು 12 ವರ್ಷಗಳ ಕಾಲ
ವನವಾಸವನ್ನು ಮುಗಿಸಿ ಕೊನೆಗೆ ಉಳಿದಿರುವಂಥ ಒಂದು ವರ್ಷದ ಅಜ್ಞಾತವಾಸವನ್ನು ವಿರಾಟ ರಾಜನ ಒಂದು ಆಶ್ರಯದಲ್ಲಿ ವಿರಾಟ ರಾಜ್ಯದಲ್ಲಿ ಕಳೀತಾ ಇರ್ತಾರೆ. ಅಂದರೆ ಅಜ್ಞಾತವಾಸ ಅಂತ ಹೇಳಿದ್ರೆ ತಾವು ಯಾರು ಅಂಥೇಳಿ ಯಾರಿಂದಲೂ ಗುರುತಿಸಲ್ಪಡೋ ಹಾಗಿಲ್ಲ. ಅವರು ಗುರುತಿಸ್ಕೊಂಡ್ರೆ ಅವರು ಮತ್ತೆ ವಾಪಸ್ಸು ಅದೇ ರೀತಿಯಾದಂಥ ಒಂದು ಶಿಕ್ಷೆಯನ್ನು ಮೊದಲಿನಿಂದ ಅನುಭವಿಸ್ಬೇಕು. ಅದೇ ರೀತಿಯಾದಂಥ ವನವಾಸವನ್ನು ಮತ್ತೆ ಅಜ್ಞಾತವಾಸವನ್ನು ಅನುಭವಿಸ್ಬೇಕಾಗಿತ್ತು. ಈ ಸಂದರ್ಭದಲ್ಲಿ 5 ಜನ ಪಾಂಡವರು ಒಬ್ಬೊಬ್ಬರು ಒಂದೊಂದು ಹೆಸರಿನಲ್ಲಿ ಒಂದೊಂದು ಕೆಲಸವನ್ನು ಮಾಡ್ತಾ ವಿರಾಟ ರಾಜನ ಆಶ್ರಯದಲ್ಲಿದ್ದಂತಹ ಸಂದರ್ಭ. ಯುಧಿಷ್ಠಿರ ಅಂದರೆ ಧರ್ಮರಾಯ ಆ ಒಂದು ಆಸ್ಥಾನದಲ್ಲಿ ಪೌರೋಹಿತ್ಯದ ಕೆಲಸವನ್ನು ಮಾಡ್ತಾ ಇರ್ತಾನೆ, ಅದು ಕಂಕಬೆಟ್ಟ ಅನ್ನುವಂಥ ಹೆಸರಿನಲ್ಲಿ. ಅದೇ ರೀತಿಯಾಗಿ ಭೀಮ ವಲನ ಅನ್ನುವಂಥ ಹೆಸರಿನಲ್ಲಿ ಅಡುಗೆ ಭಟ್ಟನಾಗಿ ಆ ಒಂದು ವಿರಾಟರಾಜನ ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಬೃಹನ್ನಳೆ ಅನ್ನುವಂಥ ಹೆಸರಿನಲ್ಲಿ ಅರ್ಜುನ ಆಸ್ಥಾನದ ರಾಜಕುಮಾರಿಗೆ ನಾಟ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಇನ್ನು ನಕುಲ ಸಹದೇವ ಗ್ರಂಥಿಕ ಮತ್ತು ತಂತಿಪಾಲ ಅನ್ನುವಂಥ ಹೆಸರಿನಲ್ಲಿ ಆ ಒಂದು ವಿರಾಟರಾಜನ ಅಶ್ವಗಳನ್ನು ಅಂದರೆ ಕುದುರೆಗಳನ್ನು ಮತ್ತು ದನಕರುಗಳನ್ನು ನೋಡಿಕೊಳ್ಳುವಂಥ ಕೆಲಸವನ್ನು ಅಶ್ವಪಾಲಕರಾಗಿ ದನಗಾಹಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ ಇವರಿಬ್ಬರು. ಈ 5 ಜನ ಒಂದೊಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಇನ್ನು ಅವರ ಹೆಂಡತಿಯಾದಂಥ ದ್ರೌಪದಿ, ವಿರಾಟರಾಜನ ಹೆಂಡತಿಯಾದಂಥ ಸುದೇಶ್ಮೆ ರಾಣಿ, ಆಕೆಯ ದಾಸಿಯಾಗಿ ಅಂದರೆ ಸೈರಂದ್ರಿ ಅನ್ನುವಂಥ ಹೆಸರಿನಲ್ಲಿ ಸುದೇಶ್ಮೆಯ ದಾಸಿಯಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಒಂದ್ಸರಿ ಏನಾಗುತ್ತೆ, ಈ ರೀತಿ ಪಾಂಡವರು ಅಜ್ಞಾತವಾಸವನ್ನು ಕಳೀತಾ ಇದ್ದಂತಹ ಸಂದರ್ಭದಲ್ಲಿ ಸುದೇಶ್ಮೆಯ ತಮ್ಮನಾದಂಥ ಕೀಚಕ ದಾಸಿಯಾದಂಥ ಸೈರಂದ್ರಿಯನ್ನು ದ್ರೌಪದಿಯನ್ನು ನೋಡ್ತಾನೆ. ನೋಡಿ ಅವಳ ಒಂದು ರೂಪ ಲಾವಣ್ಯಕ್ಕೆ ಮನಸೋಲ್ತಾನೆ, ಮೋಹಿತನಾಗ್ತಾನೆ. ಹೇಗಾದರೂ ಮಾಡಿ ನಾನು ಅವಳನ್ನಾಗಿ ಮಾಡ್ಕೊಳ್ಬೇಕು ಅಂಥೇಳಿ ಯೋಚನೆ ಮಾಡಿ ಪದೇ ಪದೇ ಅವಳನ್ನು ಕೆಣಕ್ತಾನೆ, ಪೀಡಿಸ್ತಾನೆ. ಒಂದ್ಸಾರಿ ಅಂತೂ ವಿರಾಟರಾಜನ ಓಲಗದಲ್ಲಿ ದ್ರೌಪದಿ ನಡ್ಕೊಂಡು ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅವಳನ್ನು ಹಿಡ್ಕೊಂಡು ಎಳೆಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ಸಾಧ್ಯವಾಗದೇ ಇದ್ದಾಗ ದ್ರೌಪದಿಯನ್ನು ಕಾಲಿನಿಂದ ಒದ್ದು ಅವಮಾನ ಮಾಡ್ತಾನೆ. ಹೀಗೆ ಕೀಚಕ ಪದೇ ಪದೇ ಕಷ್ಟ ಕೊಡ್ತಾ ಇರ್ತಾನೆ, ಉಪಟಳ ಕೊಡ್ತಾ ಇರ್ತಾನೆ. ಇದರಿಂದ ನೊಂದು ದುಃಖ ಪಡ್ತಾ ಇರ್ತಾಳೆ ದ್ರೌಪದಿ. ಅಯ್ಯೋ ಏನು ಮಾಡೋದು, ನನಗೆ 5 ಜನ ಗಂಡಂದ್ರಿದ್ದಾರೆ, ಒಬ್ಬರಾದರೂ ನನ್ನ ಕಷ್ಟಕ್ಕೆ ಸಹಾಯ ಮಾಡ್ತಾ ಇಲ್ಲಲ್ಲ, ನಾನು ಈ ರೀತಿಯಾದಂಥ ಒಂದು ಅವಮಾನವನ್ನು ಅನುಭವಿಸ್ತಾ ಇದ್ದೀನಿ. ಈ ಕೀಚಕನನ್ನು ಕೊಲ್ಲಬೇಕು, ಯಾರು ನಾಶ ಮಾಡ್ತಾರೆ ನನಗೆ, ಇವನ ಒಂದು ತೊಂದರೆಯಿಂದ ಯಾರು ನನ್ನನ್ನು ಬಿಡಿಸ್ತಾರೆ ಅಂಥೇಳಿ ಯೋಚನೆ ಮಾಡ್ತಾಳೆ. ಹಗಲಿನಲ್ಲೇ ತನ್ನ ಗಂಡಂದ್ರನ್ನು ಅವಳು ನೋಡೋ ಹಾಗಿಲ್ಲ, ನೋಡಿದರೆ ಅವಳಿಗೆ ಅವ್ರು ಮತ್ತೆ ವಾಪಸ್ಸು ಗುರುತಿಸ್ಕೊಂಡು ಅಜ್ಞಾತವಾಸಕ್ಕೆ ಮತ್ತು ವನವಾಸಕ್ಕೆ ಹೋಗಬೇಕಾಗುತ್ತೆ. ಏನು ಮಾಡೋದು, ಕೊನೆಗೆ ಯೋಚನೆ ಮಾಡ್ತಾಳೆ. ರಾತ್ರಿ ಹೊತ್ತಿನಲ್ಲಿ ಯಾರೂ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ತನ್ನ ಗಂಡನಾದಂಥ ಭೀಮನಲ್ಲಿ ಹೋಗಿ ಬೇಡ್ಕೊಳ್ತಾಳೆ. ಈ ರೀತಿ ಕೀಚಕ ನನಗೆ ಉಪಟಳ ಕೊಡ್ತಾ ಇದ್ದಾನೆ, ಅವನ ಒಂದು ಕಷ್ಟದಿಂದ ನನ್ನನ್ನು ಪಾರು ಮಾಡು ಅಂಥೇಳಿ ಈ ರೀತಿಯಾಗಿ ಬೇಡ್ಕೊಂಡಂಥ ಒಂದು ಸಂದರ್ಭ ಈ ಪಠ್ಯ ಭಾಗದಲ್ಲೇ ನಿಮ್ಮ ಪದ್ಯ ಭಾಗದಲ್ಲಿ ಆರಂಭ ಆಗುತ್ತೆ. ದ್ರೌಪದಿ ಭೀಮನಲ್ಲಿ ಬೇಡಿಕೊಳ್ಳಲು ಬರುವಂಥ ಒಂದು ಪ್ರಸಂಗದೊಂದಿಗೆ, ಅಂದರೆ ಕೀಚಕನಿಂದ ಆದಂಥ ಅವಮಾನವನ್ನು ಭೀಮನಲ್ಲಿಗೆ ಹೇಳ್ಕೊಳ್ತಾಳೆ ದ್ರೌಪದಿ. ಆದರೆ ಭೀಮ ಇವಳ ಒಂದು ಕಷ್ಟಕ್ಕೆ, ಇವಳ ಒಂದು ತೊಂದರೆಗೆ, ಇವಳ ಒಂದು ತೊಂದರೆಯನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಮಾಡಿಕೊಡ್ತಾನ, ಅಥವಾ ಇವಳ ಒಂದು ತೊಂದರೆಯನ್ನು ನಿವಾರಣೆ ಮಾಡ್ತಾನ, ಇವನ ಉತ್ತರ ಏನಿದೆ, ಇವನು ಏನು ಹೇಳ್ತಾನೆ ಈಕೆಗೆ ಪ್ರತಿಯಾಗಿ. ಕೊನೆಗೆ ಭೀಮ ಒಪ್ಕೊಳ್ಳೋದಿಲ್ಲ ಪ್ರಾರಂಭದಲ್ಲಿ, ಇಲ್ಲ ನಾನು ನನ್ನ ಅಣ್ಣನ ಆಜ್ಞೆಯನ್ನು ಮೀರಿ ನಡೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಭೀಮನನ್ನು ಕೆಣಕ್ಬಿಟ್ಟು ಅವನ ಶೌರ್ಯವನ್ನು ಬಡದೆಬ್ಬಿಸ್ಬಿಟ್ಟು ಅವನನ್ನು ಅಣಿಗೊಳಿಸ್ತಾಳೆ ದ್ರೌಪದಿ. ಅಂದರೆ ಕೀಚಕನ ವಿರುದ್ಧ ಹೋರಾಡೋದಕ್ಕೆ, ಅವನನ್ನು ಕೊಲ್ಲೋದಕ್ಕೆ. ಅಂದರೆ ಈ ರೀತಿ ಅವನನ್ನು ಬಡಿದೆಬ್ಬಿಸುವಂಥ, ಅವನನ್ನು ಕೆಣಕು ಮಾತುಗಳಿಂದ ಅವನಲ್ಲಿ ಶೌರ್ಯವನ್ನು ತುಂಬುವಂಥ ಒಂದು ದ್ರೌಪದಿಯ ಮಾತುಗಳೇನಿದ್ದಾವಲ್ಲ, ಇಲ್ಲಿ ಒಂದು ರೀತಿ ನಾಟಕೀಯವಾಗಿ ಕೂಡಿ ಬಂದಿರುವಂಥದ್ದು ಬಹಳ ನಮ್ಮ ಕಣ್ಮುಂದೆ ನಡೀತಾ ಇವೇನೋ ಅನ್ನೋ ರೀತಿಯಲ್ಲಿ ನೃತ್ಯವಾಗಿ ಕುಮಾರವ್ಯಾಸ ಈ ಒಂದು ಕೃತಿಯಲ್ಲಿ ಚಿತ್ರಿಸ್ತಾನೆ. ನೋಡೋಣ ಈ ಪದ್ಯ ಭಾಗದಲ್ಲಿ ದ್ರೌಪದಿ
ಕೀಚಕನಿಂದ ಆಗುವಂಥ ಅವಮಾನವನ್ನು ಯಾವ ರೀತಿಯಾಗಿ ಸಹಿಸ್ತಾಳೆ. ನಮ್ಮ ನೋಡಿ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಹೆಣ್ಣು ಶಕ್ತಿ ದೇವತೆ, ಶಕ್ತಿಯ ಪ್ರತೀಕ. ಆಕೆ ಭೂಮಿಯಷ್ಟೇ ಸಹನಾಮೂರ್ತಿ, ಎಷ್ಟು ಭೂಮಿಗೆ ತಾಳ್ಮೆ ಇದೆ ಆಕೆಗೂ ಅಷ್ಟೇ ತಾಳ್ಮೆ ಇದೆ. ಆದರೆ ಅವಳ ಆತ್ಮಾಭಿಮಾನಕ್ಕೆ, ಅವಳ ಮಾನಕ್ಕೆ ಯಾವಾಗ ತೊಂದರೆಯಾಗುತ್ತೋ ಅವಳು ಸಿಡಿದೇಳ್ತಾಳೆ, ಕಾಳಿಯಾಗ್ತಾಳೆ, ಪ್ರತಿಭಟಿಸ್ತಾಳೆ. ಇಂಥ ಎಷ್ಟೋ ಪ್ರಸಂಗಗಳನ್ನು ನಾವು ನೋಡಿದ್ದೀವಿ ನಾವು. ಅದೇ ರೀತಿಯಾಗಿ ಆ ಒಂದು ಸಂದರ್ಭವನ್ನು ಜಾಣ್ಮೆಯಿಂದ, ಬಹಳ ಚಾಕಚಕ್ಯತೆಯಿಂದ ನಿಭಾಯಿಸುವಂಥ ಒಂದು ಬುದ್ಧಿ ಯಾರಲ್ಲಿರುತ್ತೆ? ಹೆಣ್ಮಕ್ಕಳಿಗೆ ಮಾತ್ರ ಇರುತ್ತೆ. ಗಂಡ್ಮಕ್ಕಳಂತೆ ಒಂದೇ ಸರಿ ಸಿಡಿದೇಳೋದಿಲ್ಲ. ಸಮಯ ಸಂದರ್ಭವನ್ನು ನೋಡಿಬಿಟ್ಟು, ಸೂಕ್ತ ಸಮಯವನ್ನು ನೋಡಿ ಆ ಒಂದು ಸಂದರ್ಭವನ್ನು ನಿಭಾಯಿಸುವಂಥ, ಒಂದು ನಿಯಂತ್ರಿಸುವಂಥ ಒಂದು ಬುದ್ಧಿ ಸಾಮಾನ್ಯವಾಗಿ ಹೆಣ್ಮಕ್ಕಳಿಗೆ ಮಾತ್ರ ಇರುತ್ತೆ. ಅದೇ ರೀತಿಯಾಗಿ ದ್ರೌಪದಿ ಈ ಒಂದು ಸಂದರ್ಭವನ್ನು ಯಾವ ರೀತಿಯಾಗಿ ನಿಭಾಯಿಸ್ತಾಳೆ, ತನಗೆ ಬಂದಿರುವಂಥ ಅಪಾಯವನ್ನು, ತೊಂದರೆಯನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಳ್ತಾಳೆ ಅನ್ನುವಂಥದ್ದನ್ನು ಈ ಕಾವ್ಯ ಭಾಗ ನಮಗೆ ತಿಳಿಸ್ಕೊಡುತ್ತೆ. ವಿದ್ಯಾರ್ಥಿಗಳೇ ನೋಡಿ, ಈಗ ದ್ರೌಪದಿಗೆ ಈ ಕೀಚಕನಿಂದ ಸಂಕಷ್ಟ ಉಂಟಾಗಿದೆ, ಕಷ್ಟ ಉಂಟಾಗಿದೆ. ಅವನನ್ನು ಯಾವ ರೀತಿಯಾಗಿ ನಿಭಾಯಿಸಬೇಕು, ಅವನ ತೊಂದರೆಯಿಂದ ಯಾವ ರೀತಿಯಾಗಿ ಹೊರಗೆ ಬರಬೇಕು, ಅವನನ್ನು ಯಾವ ರೀತಿಯಾಗಿ ಕೊಲ್ಲಬೇಕು, ಆ ಕಷ್ಟದಲ್ಲಿದ್ದಾಳೆ ಅವಳು. ಈಗ ಅವಳು ತನ್ನ ಮನಸ್ಸಲ್ಲೇ ಬಹಳಷ್ಟು ಯೋಚನೆಗಳು, ಆಲೋಚನೆಗಳು ಬಂದು ಹೋಗ್ತಾ ಇವೆ. ಏನು ಮಾಡೋದು? ಈಗ ಸಡನ್ನಾಗಿ ನಾನು ಹೋಗ್ಬಿಟ್ಟು ನನ್ನ ಗಂಡಂದಿರಿಗೆ ಹೇಳೋದಕ್ಕೆ ಆಗ್ತಾ ಇಲ್ಲ. ನೋಡಿ, ಮೊದಲನೇ ನುಡಿಯಲ್ಲಿ ತನ್ನೊಳಗೆ ತಾನು ಮಾತಾಡ್ಕೊಳ್ತಾ ಇದ್ದ, ಅಂದರೆ ತನ್ನೊಳಗೆ ತಾನು ಯೋಚನೆ ಮಾಡ್ತಾ ಇದ್ದಾಳೆ, ಮಾತಾಡ್ಕೊಳ್ಳೋದಲ್ಲ, ತನ್ನೊಳಗೆ ತಾನು ಯೋಚನೆ ಮಾಡ್ತಾ ಇದ್ದಾಳೆ. ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸುವುದು, ಯಾರ ಹತ್ರ ಹೋಗಿ ನನ್ನ ಕಷ್ಟವನ್ನು ಮೊದಲಿಗೆ ಹೇಳ್ಕೊಳ್ಳೋದು? ಯಾಕಂದರೆ ಆಕೆಗೆ 5 ಜನ ಗಂಡಂದರಿದ್ದಾರೆ. ಯಾರಲ್ಲಿ ಹೋಗಿ ತನ್ನ ತೊಂದರೆಯನ್ನು ಹೇಳಿಕೊಂಡ್ರೆ ಈ ತೊಂದರೆಗೆ ಪರಿಹಾರ ಸಿಗುತ್ತೆ ಯೋಚನೆ ಮಾಡ್ತಾ ಇದ್ದಾಳೆ. ನೋಡಿ, ಆರಿಗುಸುರುವೆನ್ ಆರ ಸಾರುವೆನ್, ಆರಿಗೊರಲುವೆನ್ ಆರಿಗರುಹುವೆನ್, ಆರ ಬೇಡುವೆನ್ ಅಕಟ ಹೆಂಗಸು ಜನ್ಮವನ್ನು ಸುಡಲಿ, ಘೋರ ಪಾತಕಿಯನ್ನವಲು ಮುನ್ನಾರು ನವಿದವರುಂಟು, ಮರಣವು ಬಾರದೆಂದು ಒರಲಿದಳು ಬಸುರನ್ನು ಹೊಯ್ದು ಶಶಿ ಒದನೆ. ನೋಡಿ, ಅವಳು ಯೋಚನೆ ಮಾಡ್ತಾ ಇದ್ದಾಳೆ, ಯಾರಿಗೆ ಹೇಳಲಿ, ಯಾರ ಬಳಿಗೆ ಹೋಗಲಿ, ಯಾರಿಗೆ ನನ್ನ ದುಃಖವನ್ನು ಹೇಳಿಕೊಳ್ಳಲಿ, ಯಾರನ್ನು ಬೇಡ್ಕೊಳ್ಳಿ? ಅಯ್ಯೋ, ಈ ಹೆಣ್ಣು ಜನ್ಮವನ್ನು ಸುಡಬೇಕು. ಮಹಾಪಾಪಿಯಾದಂಥ ನನ್ನಂತೆ ಈ ಹಿಂದೆ ಕಷ್ಟಪಟ್ಟವರು ಯಾರಿದ್ದಾರೆ? ನನಗೆ ಸಾವಾದರೂ ಬರಲಿಲ್ವಲ್ಲ ಅಂಥೇಳಿ ಹೊಟ್ಟೆಯನ್ನು ಬಡ್ಕೊಂಡು ದ್ರೌಪದಿ ಗೋಳಾಡ್ತಾ ಇದ್ದಾಳೆ. ಆರಿಗುಸುರುವೆನ್, ಯಾರ ಹತ್ರ ಹೋಗಿ ಹೇಳ್ಕೊಳ್ಳಿ, ಯಾರ ಹತ್ರ ಹೋಗಿ ನನ್ನ ಕಷ್ಟ, ಯಾರ ಹತ್ರ ಹೋಗಲಿ ನಾನು, ಯಾರನ್ನು ಬೇಡ್ಕೊಳ್ಳಿ? ಅಂದರೆ 5 ಜನ ಗಂಡಂದ್ರಲ್ಲಿ ಯಾರ ಹತ್ರ ನನ್ನ ಕಷ್ಟವನ್ನು ಹೇಳಿಕೊಂಡ್ರೆ, ಯಾರ ಬಳಿ ಹೋದರೆ ನನ್ನ ಕಷ್ಟ ಪರಿಹಾರ ಆಗುತ್ತೆ? ಇಂಥ ಕಷ್ಟವನ್ನು ಎದುರಿಸ್ತಾ ಇದ್ದೀನಲ್ಲ, ಈ ಹೆಣ್ಣು ಜನ್ಮವೇ ಬೇಡ, ಈ ಹೆಣ್ಣು ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕಲಿ ಅಂತ ಹೇಳ್ತೀವಿ ನಾವು ಕೆಲವೊಂದು ಆಡುಭಾಷೆಯಲ್ಲಿ. ಆಕೆ ಅದನ್ನೇ ಹೇಳ್ತಾಳೆ, ಈ ಹೆಣ್ಣು ಜನ್ಮವನ್ನು ಸುಡಬೇಕು. ಇಂಥ ಮಹಾಪಾಪಿಯಾದಂಥ ನನ್ನಂತೆ ಈ ಹಿಂದೆ ಯಾರು ಕಷ್ಟಪಟ್ಟವರಿದ್ದಾರೆ ಹೇಳಿ? ನನಗೆ ಸಾವಾದರೂ ಬರಲಿಲ್ವಲ್ಲ ಅಂಥೇಳಿ ಹೊಟ್ಟೆಯನ್ನು ಬಡ್ಕೊಂಡು ದ್ರೌಪದಿ ಗೋಳಾಡ್ತಾ ಇದ್ದಾಳೆ. ನೋಡಿ, ಒಂದೊಂದು ಪದದ ಅರ್ಥವನ್ನು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಆರಿಗೆ ಉಸುರುವೆನ್, ಉಸುರುವೆನ್ ಅಂತ ಹೇಳಿದರೆ ಯಾರಿಗೆ ಹೇಳಲಿ, ಆರ ಸಾರುವೆನ್. ನೋಡಿ, ಇದನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಯಾರ ಬಳಿಗೆ ಹೋಗಲಿ, ಆರಿಗೆ ಅರುಹುವೆನ್ ಯಾರಿಗೆ ತಿಳಿಸಲಿ, ಆರಿಗೆ ಒರಲುವೆನ್ ಆರ ಬಳಿಗೆ, ಯಾರ ಬಳಿಗೆ ಹೋಗಿ, ಯಾರ ಹತ್ರ ಹೋಗಿ ಗೋಳಾಡಲಿ, ನನ್ನ ಕಷ್ಟವನ್ನು ಹೇಳಿಕೊಳ್ಳಿ. ಆರ ಬೇಡುವೆನ್, ಯಾರ ಹತ್ರ ಬೇಡ್ಕೊಳ್ಳಿ ನಾನು. ಅಕಟ ಅಂತ ಹೇಳಿದರೆ ಅಯ್ಯೋ, ಹೆಂಗಸು ಜನ್ಮವನ್ನು ಸುಡಲಿ ಅಂತ ಹೇಳಿದರೆ ಈ ಹೆಣ್ಣು ಜನ್ಮವನ್ನು ಸುಡಬೇಕು. ಘೋರ ಪಾತಕಿ, ಮಹಾಪಾಪಿ ನಾನು, ಎನ್ನವಲು ಅಂದರೆ ನನ್ನಂತೆ, ಮುನ್ನಾರು ಈ ಹಿಂದೆ ಯಾರು, ನವೆದವರುಂಟು, ನವೆದವರಿದ್ದಾರೆ, ಸಂಕಟಪಟ್ಟವರಿದ್ದಾರೆ. ಮರಣವು ಬಾರದೆಂದು, ನನಗೆ ಮರಣವಾದರೂ ಬರಬಾರ್ದಾ ಅಂಥೇಳಿ ಶಶಿವದನೆ, ಚಂದ್ರಮುಖಿಯಾದಂಥ ದ್ರೌಪದಿ. ಅಂದರೆ ಶಶಿವದನೆ ಅಂದರೆ ಚಂದ್ರನಂಥ ಮುಖವುಳ್ಳವಳು ದ್ರೌಪದಿ. ಬಸುರನ್ನು ಹೊಯ್ದು, ಬಸುರನು ಅಂದರೆ ಹೊಟ್ಟೆಯನ್ನು, ಹೊಯ್ದು ಅಂದರೆ ಬಡ್ಕೊಂಡು, ಒರಲಿದಳು ಗೋಳಾಡಿದಳು. ಈಗ ಗೋಳಾಡ್ತಾ ಇದ್ದಾಳೆ, ಯೋಚನೆ ಮಾಡ್ತಾ ಇದ್ದಾಳೆ, ಯಾರ ಹತ್ರ ಹೇಳಲಿ,
ನೋಡಿ ಎರಡನೇ ನುಡಿಯಲ್ಲಿ, ಯಮಸುತಂಗರ ಹೂವೆನೆ ಧರ್ಮ ಕ್ಷಮೆಯ ಗರ ಹೊಡೆದಿಹುದು, ಪಾರ್ಥನು ಮಮತೆಯುಳ್ಳವನೆಂಬೆನೆ ತಮ್ಮಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿ ಹನು, ಉಳಿದರಿಬ್ಬರು ರಮಣರು ಈ ನಾಯಕೊಲಲ ಕ್ಷಮರು ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಈ ಐದು ಜನ ಗಂಡಂದ್ರಲ್ಲಿ ಯಾರತ್ರ ಹೋಗಿ ಹೇಳಿಕೊಂಡ್ರೆ ಈ ಕೀಚಕ ಅನ್ನುವಂಥ ಇವನನ್ನು ಕೊಲ್ಲೋದಕ್ಕೆ ಸಾಧ್ಯ ಆಗುತ್ತೆ ಯೋಚನೆ ಮಾಡ್ತಾ ಇದ್ದಾಳೆ. ಯಮಸುತ ಅಂತ ಹೇಳಿದ್ರೆ ಯಾರು? ಧರ್ಮರಾಯ, ಯಮನ ಮಗ ಧರ್ಮರಾಯ. ಆತನಿಗೆ ಹೇಳೋಣ ಅಂತಂದರೆ ಅವನಿಗೆ ಧರ್ಮ ಕ್ಷಮೆಯ ಗ್ರಹ ಹಿಡಿದಿದೆ. ಗ್ರಹ ಗರ ತತ್ಸಮ ತದ್ಭವ ನೋಡಿ ವಿದ್ಯಾರ್ಥಿಗಳೇ. ಅಂದರೆ ಧರ್ಮಕ್ಷಮೆ ಅನ್ನುವಂಥದ್ದು ಅವನ ಧರ್ಮದಿಂದ ಬಿಟ್ಟು ಬರೋನೇ ಅಲ್ಲ ಅವನು. ಇಲ್ಲ, ನಾವು ಈಗ ಅಜ್ಞಾತವಾಸದಲ್ಲಿದ್ದೇವೆ, ನಾವು ಈ ರೀತಿಯಾದಂಥ ಒಂದು ಕೆಲಸವನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಧರ್ಮಕ್ಷಮೆ ಅನ್ನುವಂಥದ್ದು ಅವನು ಹಿಡ್ಕೊಂಡ್ಬಿಟ್ಟಿದ್ದ, ಅವನು ಧರ್ಮವನ್ನು ಬಿಟ್ಟು ಬದುಕೋನಲ್ಲ. ಇನ್ನು ಅರ್ಜುನನ ಹತ್ರ ಹೇಳೋಣ ಅಂದರೆ, ಅರ್ಜುನನಿಗೆ ನನ್ನ ಮೇಲೆ ಬಹಳಷ್ಟು ಪ್ರೀತಿ ಮಮತೆ ಇದೆ, ಅವನ ಹತ್ರ ಹೋಗಿ ಹೇಳ್ಕೊಳ್ಳೋಣ ಅಂತ ಹೇಳಿದ್ರೆ, ಇನ್ನು ಅವನು ಅವನ ಅಣ್ಣನ ಆಜ್ಞೆ, ನನ್ನ ಅಣ್ಣನ ಆಜ್ಞೆಯನ್ನು, ಅಣ್ಣ ಹೇಳಿದ ಮಾತನ್ನು, ಅಣ್ಣ ಹಾಕಿದ ಗೆರೆಯನ್ನು ದಾಟೋದೇ ಇಲ್ಲ, ನಾನು ಅಣ್ಣ ಹೇಳಿದ್ದನ್ನು ಮಾತ್ರ ಮಾಡ್ತೀನಿ, ಆತನ ಒಂದು ಅನುಮತಿ ಇಲ್ಲದೆ ನಾನು ಯಾವ ಕೆಲಸ ಮಾಡೋದಿಲ್ಲ. ನಿನಗೆ ಈ ರೀತಿ ಸಹಾಯ ಮಾಡೋದಕ್ಕೆ ಅಣ್ಣನ ಆಜ್ಞೆ ಬೇಕು, ನನಗೆ ಅಣ್ಣನ ಅನುಮತಿ ಬೇಕು. ಅಣ್ಣ ನನಗೆ ಹೇಳಿದ್ದಾನೆ ನೀನು ನೃತ್ಯ ಶಿಕ್ಷಕನಾಗಿರಬೇಕು, ಯಾವುದೇ ಕೆಲಸವನ್ನು ಬೇರೆ ಕೆಲಸ ಮಾಡೋ ಹಾಗಿಲ್ಲ, ಯಾರಿಗೂ ಗುರುಸೋ ಹಾಗಿಲ್ಲ, ನಾವು ಅಜ್ಞಾತವಾಸದಲ್ಲಿದ್ದೀವಿ ಅಂತ ಹೇಳಿಬಿಟ್ಟಿದ್ದಾನೀಗ. ಏನು ಮಾಡೋದು ಇಲ್ಲಿ? ಅರ್ಜುನನಿಗೆ ಹೇಳಿದ್ರು ಪ್ರಯೋಜನ ಇಲ್ಲ. ಇನ್ನು ಉಳಿದ ಇಬ್ಬರು ಇದ್ದಾರಲ್ಲ, ಯಾರು ಉಳಿದ ಇಬ್ಬರು ಗಂಡಂದಿರು ಅಂತ ಹೇಳಿದ್ರೆ? ನಕುಲ ಮತ್ತು ಸಹದೇವ. ಇವರಿಬ್ಬರ ಹತ್ರ ಹೋಗಿ ನಾನು ಹೇಳ್ಕೊಳ್ಳೋಣ ಅಂತ ಹೇಳಿದ್ರೆ ಏನು ಮಾಡೋದು? ಈ ನಾಯಿಯಾದಂಥ ಕೀಚಕನನ್ನು ಕೊಲ್ಲೋದಕ್ಕೆ ಅಸಮರ್ಥರು. ಇವರಿಗೆ ಅಂಥ ಒಬ್ಬ ಶಕ್ತಿಶಾಲಿಯಾದಂಥ ಕೀಚನನ್ನು ಕೊಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರಿಗೆ? ನಕುಲ ಮತ್ತು ಸಹದೇವರಿಗೆ. ಅವರು ಅಸಮರ್ಥರು, ಅವ್ರ ಕೈಯಿಂದ ಆಗೋದೇ ಇಲ್ಲ, ಇದರಲ್ಲಿ ಸಂದೇಹನೇ ಇಲ್ಲ ಅಂಥೇಳಿ ತನ್ನ ಮನಸ್ಸಲ್ಲೇ ಅಂದ್ಕೊಳ್ತಾ ಇದ್ದಾಳೆ. ನೋಡಿ, ಈ ಒಂದು ನುಡಿಯ ಒಂದೊಂದು ಪದದ ಅರ್ಥವನ್ನು ಯಮಸುತಂಗೆ ಅಂತ ಹೇಳಿದ್ರೆ ಧರ್ಮರಾಯನಿಗೆ ಅರುಹುವೆನೆ ಹೇಳೋಣ ಅಂತಂದರೆ ಧರ್ಮ ಕ್ಷಮೆಯ ಗರ ಅಂತ ಹೇಳಿದ್ರೆ ಧರ್ಮ ಕ್ಷಮೆಯ ಗ್ರಹ ಹಿಡಿದ್ಬಿಟ್ಟಿದೆ. ಯಾರಿಗೆ? ಧರ್ಮರಾಯನಿಗೆ. ಪಾರ್ಥನು ಅಂದರೆ ಅರ್ಜುನ, ಮಧ್ಯಮ ಪಾಂಡವ ಅಂತ ಕರೆಸ್ಕೊಳ್ತಾನೆ, ಪಾರ್ಥ ಅಂತ ಕರೀತಾರೆ ಅರ್ಜುನನನ್ನು. ಆತನಿಗೆ ಹೇಳೋಣ ಅಂದರೆ ಅವನಿಗೆ ನನ್ನಲ್ಲಿ ಮಮತೆಯುಳ್ಳವನ್ ಅಂದರೆ ನನ್ನಲ್ಲಿ ಪ್ರೀತಿ ಇದೆ ಅಂತ ಅಂದ್ಕೊಂಡ್ರೆ ಎನ್ನೋದಾದರೆ, ತಮ್ಮಣ್ಣನ ಆಜ್ಞೆಯಲ್ಲಿ, ತನ್ನ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿ ಹನ್. ಅವನ ಅಣ್ಣನ ಆಜ್ಞೆಯನ್ನು ಮೀರೋನಲ್ಲ, ಅವನ ಅಣ್ಣ ಹೇಳಿದ್ದನ್ನು ಮಾತ್ರ ಕೇಳುವಂಥವನು ಅವನು. ಅಣ್ಣನ ಬಗ್ಗೆ ಬಹಳಷ್ಟು ಅಕ್ಕರೆ ಅವನಿಗೆ. ಉಳಿದರಿಬ್ಬರು ರಮಣರ್ ಅಂತ ಹೇಳಿದ್ರೆ, ಉಳಿದರಿಬ್ಬರು ರಮಣರ್ ಯಾರು? ಉಳಿದ ಇಬ್ಬರು ಗಂಡಂದಿರು ಯಾರು? ನಕುಲ ಸಹದೇವ. ಈ ನಾಯ ಕೊಲಲ್, ಈ ನಾಯಿಯನ್ನು ಕೊಲ್ಲಲು, ನಾಯಿ ಅಂದರೆ ಯಾರು? ಈ ಕೀಚಕನನ್ನು ಕೊಲ್ಲಲು ಅಕ್ಷಮರು. ಅಕ್ಷಮರು ಅಂತ ಹೇಳಿದ್ರೆ ಅಸಮರ್ಥರು, ನಿಸ್ಸಂದೇಹ, ಇದರಲ್ಲಿ ಸಂದೇಹವೇ ಇಲ್ಲ ಅಂಥೇಳಿ ತನ್ನ ಮನಸ್ಸೊಳಗೆ ಅಂದ್ಕೊಳ್ತಾ ಇದ್ದಾಳೆ ದ್ರೌಪದಿ. ಇನ್ನು ಯಾರ ಹತ್ರ ಹೋಗಿ ಹೇಳೋದು? ಇವರು ನಾಲ್ಕು ಜನರಿಂದಲೂ ಕೂಡ ಈ ಕೀಚಕ ಅನ್ನುವಂತಹ ನಾಯಿಯನ್ನು ಕೊಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಯಾರ ಹತ್ರ ಹೋಗಿ ಹೇಳಿದರೆ ಈ ಕೀಚಕನನ್ನು ಕೊಲ್ಲಬಹುದು, ನನ್ನ ಒಂದು ಸಮಸ್ಯೆಗೆ ಪರಿಹಾರ ಸಿಗಬಹುದು ಅಂಥೇಳಿ ತನ್ನ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇದ್ದಾಳೆ. ಅಂದ್ಕೊಂಡು ಮತ್ತೆ ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಾಳೆ ದ್ರೌಪದಿ. ಏನು ನಿರ್ಧಾರಕ್ಕೆ ಬರ್ತಾ ಇದ್ದಾಳೆ? ಮೂರನೇ ನುಡಿಯಲ್ಲಿ ಅಂದ್ಕೊಳ್ತಾಳೆ ನೋಡಿ, ಇನ್ನು ಉಳಿದಿರುವಂಥ ಒಬ್ಬನೇ ಒಬ್ಬ ಗಂಡ ಅಂತ ಹೇಳಿದ್ರೆ ಯಾರು? ಭೀಮ. ಈ ನಾಲ್ಕು ಜನರ ಕೈಯಿಂದ ಆಗೋದಿಲ್ಲ ಅಂತ ಅವಳಿಗೆ ಗೊತ್ತಾಯ್ತಲ್ಲ, ಇನ್ನು ಭೀಮನಲ್ಲಿಗೆ ಬರಬೇಕು. ಅವಳು ಭೀಮನ ಹತ್ರ ಬಂದುಬಿಟ್ಟು ಏನು ತನ್ನ ಕಷ್ಟವನ್ನು ಹೇಳ್ಕೊಳ್ಬೇಕು ನೋಡಿಯೋ ಹೇಳ್ತಾಳೆ ಮೂರನೇ ನುಡಿಯಲ್ಲಿ. ಎಲ್ಲರಳು ಕಲಿ ಭೀಮನೇ ಮಿಡುಕೊಳ್ಳ ಗಂಡನು, ಹಾನಿ ಹರಿಬಕ್ಕೆ ನಿಲ್ಲದೆ ಅಂಗೈಸುವನು, ಕಡು ಹೀಹಾಳಿ ಉಳ್ಳವನು, ಖುಲ್ಲನಿವನ ಉಪಟಳವ ಆತಾಂ ಗೆಲ್ಲುವನು, ಹೇಳುವೆನು ಬಳಿಕ ಅವನಲ್ಲಿ ಹುರುಳಿಲ್ಲದೊಡೆ, ಕುಡಿವೆನು ಘೋರತರ ವಿಷವ. ಅವಳು ಯೋಚನೆ ಮಾಡ್ತಾ ಇದ್ದಾಳೆ, ಎಲ್ಲರಲ್ಲಿ ಪರಾಕ್ರಮಿಯಾದಂಥವನು ಯಾರು? ಭೀಮನೊಬ್ಬನೇ. ಅವನಿಗೆ ನಾನು ಹೇಳಿದ ತಕ್ಷಣ
ಆ ನನ್ನ ಕಷ್ಟ ಹೇಳಿದ ತಕ್ಷಣ ಅವನು ಸಿಡಿದೇಳುವಂಥ ಒಂದು ಗುಣ ಇರೋದು ಯಾರಿಗೆ? ಭೀಮನಿಗೆ. ಭೀಮನಿಗೆ ಸಡನ್ನಾಗಿ ಸಿಟ್ಟು ಬರುತ್ತೆ. ಅವನು ಬೇಗ ಪ್ರತಿಕ್ರಿಯೆಯನ್ನು ತೋರಿಸುವಂಥವನು. ನೋಡಿ, ಅವನು ಎಂಥ ಸಿಟ್ಟು ಅಂತ ಹೇಳಿದ್ರೆ, ಯಾವಾಗ ದ್ರೌಪದಿ ಹೋಗ್ಬಿಟ್ಟು ಭೀಮನ ಹತ್ರ ಹೇಳ್ಕೊಳ್ತಾಳಲ್ಲ, ಹಿಂಗೆ ನೋಡು ನನಗೆ ಈ ರೀತಿ ಕೀಚಕನಿಂದ ತೊಂದರೆ ಆಗ್ತಾ ಇದೆ, ಅವನು ಅವಮಾನ ಮಾಡ್ತಾ ಇದ್ದಾನೆ, ಹೆಜ್ಜೆ ಹೆಜ್ಜೆಗೂ ನನ್ನನ್ನು ಪೀಡಿಸ್ತಾ ಇದ್ದಾನೆ, ನನ್ನ ಮೇಲೆ ಒಂದು ಮೋಹಿತಗೊಂಡು ನನ್ನ ಒಳಾಗುವಂತ ಕಾಡಿಸ್ತಾ ಇದ್ದಾನೆ, ನನ್ನ ಮಾನದ ಪ್ರಶ್ನೆ ನೀನು ಏನು ಮಾಡ್ತೀಯ? ಯಾವ ಗಂಡನಿಗೆ ಸಿಟ್ಟು ಬರಲ್ಲ ಹೇಳಿ? ಹೆಂಡತಿಯ ಮಾನದ ಪ್ರಶ್ನೆ ಬಂದಾಗ ಸಿಟ್ಟು ಬಂದೇ ಬರುತ್ತೆ. ಸಡನ್ನಾಗಿ ಅವನು ಏನು ಮಾಡ್ತಾನೆ, ಇನ್ನೇನು ಅವನನ್ನು ಕೊಂದೇ ಬಿಡ್ತೀನಿ ಅಂಥೇಳಿ ಅಲ್ಲಿ ಅರಮನೆ ಹತ್ರ ಇರುವಂಥ ಒಂದು ದೊಡ್ಡ ಮರವನ್ನೇ ಕಿತ್ಬಿಡ್ತಾನಂತೆ. ಅಂಥ ಒಂದು ಆನೆಯ ಬಲ ಇದೆ ಯಾರಿಗೆ? ಭೀಮನಿಗೆ. ಮರವನ್ನು ಯಾವಾಗ ಬುಡ ಸಮೇತ ಕೀಳೋದಕ್ಕೆ ಹೋಗ್ತಾನೋ ಯುಧಿಷ್ಠಿರ ಪರಿಸ್ಥಿತಿಯನ್ನು ನಿಭಾಯಿಸ್ತಾನೆ. ಇವನು ಭೀಮನ ಸಿಟ್ಟು ಏನಪ್ಪ ಅಂತೇಳಿದ್ರೆ, ಎಲ್ರಿಗೂ ಎಲ್ಲರ ಎದುರಿಗೂ ನಮ್ಮನ್ನು ಏನು ಮಾಡ್ತಾನೆ, ತಂದು ನಿಲ್ಲಿಸ್ತಾನೆ, ನಮ್ಮನ್ನು ಬಯಲಿಗೆ ಎಳಿತಾನೆ, ನಾವು ಯಾರು ಅಂತ ಗುರುತು ಹಚ್ಚೇ ಬಿಡ್ತಾನೆ. ಇವನು ಅವನೇನು ಮಾಡ್ತಾನೆ, ಯುಧಿಷ್ಠಿರ ಭೀಮ ಅಂತ ಹೇಳಲ್ಲ, ಅಡುಗೆ ಭಟ್ಟನಿಗೆ ಹೇಳ್ತಾನೆ ವಲಲ ಅಂಥೇಳಿ ಅವನ ಹೆಸರಲ್ಲಿ. ನೋಡು, ನಿನಗೆ ಅಡುಗೆ ಮಾಡೋದಕ್ಕೆ ಕಟ್ಟಿಗೆಗಳು ಬೇಕಾಯಿತು ಅಂತ ಹೇಳಿದ್ರೆ ನೀನೇನು ಮಾಡಬೇಕು, ಕಾಡಿಗೆ ಹೋಗ್ಬೇಕಪ್ಪ. ಅರಮನೆ ಅಂದರೆ ಮನೆ ಹತ್ರ ಇರುವಂಥ ಗಿಡವನ್ನು, ವೃಕ್ಷವನ್ನು, ಮರವನ್ನು ಈ ರೀತಿಯಾಗಿ ಮುರಿದು ಹಾಕಿದರೆ, ಈ ರೀತಿಯಾಗಿ ಕಿತ್ತು ಹಾಕಿದರೆ ನೆರಳು ಕೊಡುತ್ತೆ, ಹಣ್ಣು ಕೊಡುತ್ತೆ. ಕೀಳ್ತಾರೆ ಯಾರಾದರೂ, ಕಾಡಿನಲ್ಲಿರುವಂಥ ಮರವನ್ನು ಕಿತ್ಕೊಂಡು ಬಂದು ಬೇಕಾದರೆ ನೀನು ಅಡುಗೆ ಮಾಡ್ಕೊ ಅಂಥೇಳಿ ಸಂಭಾಳಿಸ್ತಾನೆ. ಯಾರು? ಯುಧಿಷ್ಠಿರ. ಅದೇ ರೀತಿ ಅಂಥ ಒಂದು ಸಿಟ್ಟು ತಕ್ಷಣವೇ ಆ ಒಂದು ಸಂದರ್ಭಕ್ಕೆ ಪ್ರತಿಕ್ರಿಯಿಸುವಂಥ ಗುಣ ಯಾರಿಗೆ? ಭೀಮನಿಗೆ. ಅದಕ್ಕೆ ಅವಳು ಅಂದ್ಕೊಳ್ತಾಳೆ, ಇಂಥ ಒಂದು ಸಿಟ್ಟಿರುವಂಥ ಅಂದರೆ ಮುಂದಿನ ಒಂದು ಕಥೆಯನ್ನು ಹೇಳಿದೆ ನಾನು ನಿಮಗೆ ವಿದ್ಯಾರ್ಥಿಗಳೇ. ಅವಳು ಯೋಚನೆ ಮಾಡ್ತಾ ಇದ್ದಾಳೆ, ದ್ರೌಪದಿ ಎಲ್ಲರಲ್ಲಿ ಪರಾಕ್ರಮಿಯಾದಂಥವನು ಭೀಮನೊಬ್ಬನೇ, ಅವನಿಗೊಂದೇ ಅಂಥ ಒಂದು ಸ್ಪಂದಿಸುವಂಥ ಗುಣ ಇದೆ. ನಾನಾಗಲೇ ಹೇಳ್ದಂಗೆ ಈ ಕಷ್ಟ ನಷ್ಟದ ಸಂದರ್ಭದಲ್ಲಿ ನಿಲ್ಲದೆ ಹಿಂಜರಿದೆ ಮುನ್ನುಗ್ಗುವಂತಹ ಗುಣ ಭೀಮನಿಗೆ ಮಾತ್ರ ಇದೆ. ಅವನಿಗೆ ಹೆಚ್ಚಾದ ಒಂದು ಸ್ಪರ್ಧಾ ಮನೋಭಾವ ಇದೆ. ನೀಚನಾದಂಥ ಈ ಕೀಚಕನ ಉಪಟಳವನ್ನು, ತೊಂದರೆಯನ್ನು ಅವನ ಹತ್ರ ಹೋಗಿ ಹೇಳ್ತೀನಿ. ಯಾರ ಹತ್ರ? ಭೀಮನ ಹತ್ರ. ಬಳಿಕ ಅವನು ಕೂಡ ನನ್ನ ತೊಂದರೆಗೆ ಸಹಾಯ ಮಾಡದೇ ಇದ್ದರೆ, ಅವನು ಕೂಡ ಅವನು ಈ ಒಂದು ಕಷ್ಟವನ್ನು ಪರಿಹಾರ ಮಾಡದೇ ಇದ್ದರೆ ನಾನೇನು ಮಾಡ್ತೀನಿ, ಭಯಂಕರವಾದಂಥ ವಿಷವನ್ನು ಕುಡಿದು ಬಿಡ್ತೀನಿ. ಮಾನದ ಪ್ರಶ್ನೆ ಇದು. ಇನ್ನು ಮಾನ ಹೋದರೆ ಶೀಲವನ್ನೇ ಕಳ್ಕೊಂಡ್ರೆ ಬದುಕೋದಕ್ಕಾಗತ್ತಾ? ಅಳನ್ಕೊಳ್ತಾಳೆ, ಇನ್ನು ನಾನು ವಿಷ ಕುಡ್ದೇ ಬಿಡ್ತೀನಿ, ಮೊದಲು ಭೀಮನ ಹತ್ರ ಹೋಗಿ ಹೇಳ್ಕೊಳ್ತೀನಿ, ಅವನು ಏನು ನನಗೇನು ಸಹಾಯ ಮಾಡಿದ್ರೆ ಆಯಿತು, ನಾನು ವಿಷ ಕುಡಿದು ಸಾಯ್ತೀನಿ ಅಂಥೇಳಿ ತೀರ್ಮಾನಕ್ಕೆ ಬರ್ತಾಳೆ. ತನ್ನ ಮನಸ್ಸಿನಲ್ಲೇ ಅಂದ್ಕೊಳ್ತಾಳೆ ದ್ರೌಪದಿ. ನೋಡಿ, ಎಲ್ಲರಳು, ಒಂದೊಂದೇ ಪದದ ಅರ್ಥ ಹೇಳ್ತೀನಿ, ಎಲ್ಲರಳು ಕಲಿ ಭೀಮನೇ, ಪರಾಕ್ರಮಿಯಾದಂಥ ಭೀಮನೇ ಮಿಡುಕುಳ್ಳ ಅಂದರೆ ಸ್ಪಂದಿಸುವಂತಹ ಗುಣವುಳ್ಳಂತಹ ಗಂಡನು, ತನ್ನ ಪತಿ ಗಂಡ ಅಂತ ಹೇಳಿದ್ರು. ಹಾನಿ ಹರಿಬಕ್ಕೆ ಅಂದರೆ ಕಷ್ಟ ನಷ್ಟಗಳ ಸಂದರ್ಭಕ್ಕೆ ನಿಲ್ಲದೆ ಅಂಗೈಸುವವನು ಅಂದರೆ ಬಿಡದೆ ಸಹಾಯಕ್ಕೆ ಬರುವಂಥವನು ಭೀಮಾ. ಕಡು ಹೀಹಾಳಿ ಉಳ್ಳವನು ಅಂದರೆ ಹೆಚ್ಚಾದ ಸ್ಪರ್ಧಾ ಮನೋಭಾವದಿಂದ ಕೂಡಿದಂಥವನು ಯಾರು? ಭೀಮ. ಕುಲ್ಲನ್ ನೀಚನಾದ, ಕುಲ್ಲನ್ ಅಂದ್ರೇನು? ನೀಚನಾದ ಇವನ ಉಪಟಳವನ್, ಇವನ ಕಾಟವನ್ನು, ಯಾರ ಕಾಟವನ್ನು? ಕೀಚಕನ ಕಾಟವನ್ನು. ಆತಾಂ ಗೆಲ್ಲುವನು, ಅವನು ಗೆಲ್ತಾನೆ. ಯಾರು ಗೆಲ್ತಾರೆ? ಭೀಮ ಗೆಲ್ತಾನೆ. ಹೇಳ್ತೀನಿ ಬಳಿಕ ಅವನಲ್ಲಿ, ನಂತರ ಅವನಲ್ಲಿ ಹುರುಳಿಲ್ಲದೊಡೆ ಅಂದರೆ ಅದರಿಂದನೂ ಪ್ರಯೋಜನ ಆಗದೆ ಇದ್ದರೆ, ಭೀಮನಲ್ಲಿ ಹೇಳಿದರೂ ಕೂಡ ಪ್ರಯೋಜನ ಆಗದೇ ಹೋದರೆ ಘೋರತರ ವಿಷವನ್ನು, ಭಯಂಕರವಾದ ವಿಷವನ್ನು ಕುಡಿದ್ಬಿಡ್ತೀನಿ, ನಾನು ಸತ್ತು ಹೋಗ್ತೀನಿ ಅಂಥೇಳಿ ದ್ರೌಪದಿ ಅಂದ್ಕೊಳ್ತಾಳೆ. ಅಂದ್ಕೊಂಡು ಈಗ ಭೀಮನಲ್ಲಿಗೆ ಕೀಚಕನ ತೊಂದರೆಯನ್ನು ಹೇಳೋದಕ್ಕೆ ಅವನ ಇರುವಂಥ ಜಾಗಕ್ಕೆ ಹೊರಟಿದ್ದಾಳೆ ದ್ರೌಪದಿ. ರಾತ್ರಿ ಹೊತ್ತಿನಲ್ಲಿ ಎಲ್ಲರೂ ಗಾಢವಾದ ನಿದ್ದೆಯಲ್ಲಿ ಮುಳುಗಿದ್ದಾರೆ. ಈಕೆ ಅವನು ಮಲಗಿದಂಥ ಒಂದು ಅಡುಗೆ ಮನೆಗೆ ದ್ರೌಪದಿ ಹೋಗ್ತಾ ಇದ್ದಾಳೆ. ಹೋಗಿ ಭೀಮನನ್ನು ಎಬ್ಬಿಸ್ತಾಳೆ. ಎಬ್ಬಿಸ್ಬಿಟ್ಟು ಅವನಿಗೆ ಎಲ್ಲ ತೊಂದರೆಯನ್ನು ಹೇಳ್ಕೊಳ್ತಾಳೆ. ಹೇಳಿಕೊಂಡು ಮುಂದೆ ಭೀಮ ಇವಳಿಗೆ ಸಹಾಯ ಮಾಡ್ತಾನ, ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾಳೆ, ಭೀಮ ಮತ್ತು ದ್ರೌಪದಿಯ ಮಧ್ಯೆ ನಡೆದಂಥ ಒಂದು ಮಾತುಕತೆ ಎಂಥದ್ದು, ಸಂಭಾಷಣೆ ಏನು ಅನ್ನುವಂಥದ್ದನ್ನು ಮುಂದಿನ ನುಡಿಗಳಲ್ಲಿ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಧನ್ಯವಾದ.